ನಮಸ್ಕಾರ ಗುಡ್ ಮಾರ್ನಿಂಗ್ ಕರ್ನಾಟಕ ಪ್ರತಿಕ್ಷಣದ ಅಪ್ಡೇಟ್ಸ್ ಪ್ರಮುಖ ಸುದ್ದಿ ರಾಜ್ಯ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸುದ್ದಿಯ ಕ್ವಿಕ್ ರೌಂಡ್ ಅಪ್ ಟಾಪ್ 8 ಗೆ ಸ್ವಾಗತ ನಾನು ನವಿತಾ ಅಜಯ್ ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋಣ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಕೆ ಎಚ್ ಮುನಿಯಪ್ಪ ಅವರು ಮೊದಲ ಪಟ್ಟಿಯಲ್ಲಿ ಅವರ ಹೆಸರು ಅನೌನ್ಸ್ ಆಗಿದೆ ಕೆ ಎಚ್ ಮುನಿಯಪ್ಪ ಅವರಿಗೆ ಒಲಿದಿದೆ ದೇವನಹಳ್ಳಿ ಕ್ಷೇತ್ರದ ಟಿಕೆಟ್ ಮುನಿಯಪ್ಪ ವಿರುದ್ಧ ಈಗ ಎಸಿ ಶ್ರೀನಿವಾಸ್ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಎಲ್ಲಾ ಸಾಧ್ಯತೆ ಇದೆ ಏಕೆಂದರೆ ಕಳೆದ 3 ವರ್ಷಗಳಿಂದಲೂ ಎಸಿ ಶ್ರೀನಿವಾಸ್ ಅವರು ಅಲ್ಲಿ ದೇವನಹಳ್ಳಿ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ರು ಈಗ ಕೆ ಎಚ್ ಮುನಿಯಪ್ಪ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿರೋದು ಅವರಿಗೆ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಆಕ್ರೋಶಕ್ಕೆ ಕಾರಣ ಆಗಿದೆ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಿಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಚಿದಾನಂದ ಪಟೇಲ್ ಏಕಾಯಕಿ ದೇವನಹಳ್ಳಿ ಕ್ಷೇತ್ರವನ್ನ ಈಗ ಮುನಿಯಪ್ಪ ಅವರಿಗೆ ಕೊಟ್ಟಿರೋದ್ರಿಂದ ಕೊಟ್ಟಿರುವಂತಹ ವಿಚಾರ ಯಾವ ಕಾರಣಕ್ಕಾಗಿ ಅನ್ನೋದು ಆಲ್ರೆಡಿ ಕಾಗೆ ಕಾಂಗ್ರೆಸ್ ಮುಖಂಡರು ಸ್ಥಳೀಯ ನಾಯಕರು ಅಲ್ಲಿ ಒಂದಷ್ಟು ರಾಜೀನಾಮೆ ಪರ್ವ ನಡೆಯತಾ ಇದೆ ಇಂತಹ ಸಂದರ್ಭದಲ್ಲಿ ಈಗ ಮುನಿಯಪ್ಪ ಅವರ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಆಗಿರೋದೇ ಒಂದು ಕೆಡ್ಡ ತೋಡದ ಹಾಗ ಹೇಗೆ ಖಂಡಿತವಾಗಿಯೂ ನವಿತಾ ಜೈನ್ ಕೆಎಚ್ ಮುನಿಯಪ್ಪನವರು 7 ಬಾರಿ ಸಂಸದರಾಗಿದ್ದಂತವರು ಅವರು ರಾಜ್ಯ ರಾಜಕಾರಣಕ್ಕೆ ಹಿಂದಿರುಗಿರುವಂತದ್ದು ಅದು ಕೂಡ ಸ್ವಂತ ಕೋಲಾರ ಜಿಲ್ಲೆಯ ಯಾವುದೇ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳದೆ ಬೆಂಗಳೂರು ಗ್ರಾಮಾಂತರಕ್ಕೆ ಬರತಕ್ಕಂತ ದೇವನಹಳ್ಳಿ ಕ್ಷೇತ್ರವನ್ನು ಆಯ್ಕೆ ಮಾಡಿರುವಂತದ್ದು ದೇವನಹಳ್ಳಿ ಕ್ಷೇತ್ರದಲ್ಲಿ ಈ ಹಿಂದೆ ಮಹದೇವಪುರ ಕ್ಷೇತ್ರದಿಂದ 2 ಬಾರಿ ಸತತವಾಗಿ ಸೋತಿರತಕ್ಕಂತ ಎಸಿ ಶ್ರೀನಿವಾಸ್ ಅವರು ದೇವನಹಳ್ಳಿ ಕ್ಷೇತ್ರವನ್ನ ಗುರಿಯಾಗಿಸಿಕೊಂಡು ಕಳೆದ 3 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಸಂಘಟನೆಯನ್ನ ಮಾಡುತ್ತಿದ್ರು ಡಾಕ್ಟರ್ ಜಿ ಪರಮೇಶ್ವರ ಅತ್ಯಾತ್ಮವಾಗಿರತಕ್ಕಂತ ಎಸಿ ಶ್ರೀನಿವಾಸ್ ಅವರು ರಾಜ್ಯದ ನಾಯಕರ ಇಶಾರೆಯ ಮೇರೆಗೆ ಅಲ್ಲಿ ಟಿಕೆಟ್ ಸಿಗುವ ಖಚಿತತೆಯ ಮೇರೆಗೆ ಕಳೆದ 3 ವರ್ಷದಿಂದ ಪಕ್ಷ ಸಂಘಟನೆಯನ್ನ ಮಾಡಿದ್ರು ಕಾರ್ಯಕರ್ತರ ಪಡೆಯನ್ನು ಕಟ್ಟಿದ್ರು ಇದೀಗ ದಿಢೀರನೆ ಕೆಎಚ್ ಮುನಿಯಪ್ಪ ಅವರು ಟಿಕೆಟ್ ಅನ್ನು ಪಡೆದುಕೊಂಡಿರುವಂತದ್ದು ಒತ್ತಾಯ ಮತ್ತು ಒತ್ತಡ ಮಾಡಿ ಹೈಕಮಾಂಡ್ ಮುಖಾಂತರ ಈಗಾಗಲೇ ಟಿಕೆಟ್ ಅನ್ನು ತೆಗೆದುಕೊಂಡಿರುವಂತದ್ದು ಟಿಕೆಟ್ ಕೂಡ ಈಗ ಮೊದಲೇ ಪಟ್ಟಿಯಲ್ಲಿ ಘೋಷಣೆಯಾಗಿರುವಂತದ್ದು ಇದು ಎಲ್ಲವೂ ಕೂಡ ಎಸಿ ಶ್ರೀನಿವಾಸ್ ಮತ್ತು ಅವರ ಬೆಂಬಲಿಗರು ಹಾಗೂ ಸ್ಥಳೀಯ ದೇವನಹಳ್ಳಿಯ ಕಾಂಗ್ರೆಸ್ ನಾಯಕರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು ಹಾಗಾಗಿ ಕೆಎಚ್ ಮುನಿಯಪ್ಪರಿಗೆ ಟಿಕೆಟ್ ಘೋಷಣೆಯಾದ ಮರುಗಳಿಗೆ ಅನೇಕ ಕಾರ್ಯಕರ್ತರು ಮತ್ತು ನಾಯಕರುಗಳು ಇದೀಗ ಬಂಡಾಯ ಎದ್ದಿರುವಂತದ್ದು ಇದರ ಬೆನ್ನಲ್ಲೇ ಹಾಲಿ ಕಾಂಗ್ರೆಸ್ನ ನಾಯಕರು ಆಗಿರತಕ್ಕಂತ ಮತ್ತು ಟಿಕೆಟ್ನ ಆಕಾಂಕ್ಷಿಯೂ ಆಗಿದ್ದಂತ ಎಸಿ ಶ್ರೀನಿವಾಸ್ ಅವರು ಟಿಕೆಟ್ ಕೈ ತಪ್ಪಿರುವ ಹಿನ್ನೆಲೆಯಲ್ಲಿ ಬಂಡಾಯ ಅಭ್ಯರ್ಥಿ ಕಣಕ್ಕಿಳಿಯಲು ಎಲ್ಲಾ ರೀತಿಯ ತಯಾರಿಯನ್ನು ಮಾಡುತ್ತಿರುವಂತದ್ದು ಕಾಂಗ್ರೆಸ್ನ ಅನೇಕ ನಾಯಕರುಗಳು ಮತ್ತು ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿರತಕ್ಕಂತ ಎಸಿ ಶ್ರೀನಿವಾಸ್ ಅವರು ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಆ ಮುಖಾಂತರ ಕಾಂಗ್ರೆಸ್ನ ಮತಗಳು ಮತ್ತು ಇತರ ಮತಗಳನ್ನು ಪಡೆಯುವ ಮುಖಾಂತರ ಕೆಎಚ್ ಮುನಿಯಪ್ಪರಿಗೆ ಕೆಡ್ಡ ತೊಡಲು ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿರುವಂತದ್ದು ಇದು ನನಗೆ ಸಿಗಬೇಕಾಗಿದ್ದಂತ ಟಿಕೆಟ್ ಅನ್ನು ಕೆಎಚ್ ಮುನಿಯಪ್ಪನವರು ಈ ತರದ ಆಧಾರದ ಮೇಲೆ ಮತ್ತು ಹೈಕಮಾಂಡ್ ಒತ್ತಡ ಹೇರಿ ದೇವನಹಳ್ಳಿ ಟಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ ಹಾಗಾಗಿ ನಾವ್ಯಾಕೆ ಅವರಿಗೆ ಬೆಂಬಲ ಕೊಡಬೇಕು ಅನ್ನೋದು ಎಸಿ ಶ್ರೀನಿವಾಸ್ ಮತ್ತು ಅವರ ಬೆಂಬಲಿಗರ ವಾದ ಹಾಗಾಗಿ ಕೆಎಚ್ ಮುನಿಯಪ್ಪನವರಿಗೆ ಸ್ಪರ್ಧೆಗೆ ತೀರ್ವ ಪ್ರತಿಸ್ಪರ್ಧೆ ಒಡ್ಡಲು ಇದೀಗ ತಮ್ಮದೇ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿರ್ತಕ್ಕಂತ ಎಸಿ ಶ್ರೀನಿವಾಸ್ ರವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿರುವಂತದ್ದು ಇದು ಎಲ್ಲ ಒಂದು ವೇಳೆ ಎಸಿ ಶ್ರೀನಿವಾಸ್ ಅವರು ಬಂಡಾಯದ ಅಭ್ಯರ್ಥಿಯಾಗಿ ದೇವನಹಳ್ಳಿಯಿಂದ ಕಣಕ್ಕಿಳಿದ್ರೆ ಕೆಎಚ್ ಮುನಿಯಪ್ಪನವರಿಗೆ ಎಲ್ಲೊಂದ್ ಕಡೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ ಎಲ್ಲೊಂದ್ ಕಡೆ ಅವರು ರಾಜಕಾರಣದ ಕನಸು ಭಗ್ನ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನೋದು ಸ್ಥಳೀಯ ನಾಯಕರ ವಿಶ್ಲೇಷಣೆ ಅಂತ ಹೇಳ್ಬೋದು ನವಿತಾ ಥ್ಯಾಂಕ್ ಯು ಚಿದಾನ್ ಪಟೇಲ್ ಡೀಟೇಲ್ಸ್ ಗೆ ಪಕ್ಷಗಳು ಇದ್ದ ಹಾಗೆ ಈಗ ಕಾಂಗ್ರೆಸ್ ನಲ್ಲೂ ಮೂಲ ವರ್ಸಸ್ ವಲಸಿಗ ಅನ್ನುವಂತಹ ಸಾಕಷ್ಟು ರೀತಿಯ ಆಕ್ರೋಶ ವ್ಯಕ್ತ ಆಗ್ತಾ ಇದೆ ಪಟ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಪೈಪೋಟಿಯನ್ನ ಮಾಡುತ್ತಿದ್ದಾರೆ ಆ ಪೈಪೋಟಿಯಲ್ಲಿ ಕಾಂಗ್ರೆಸ್ ನಲ್ಲಿ ಈಗ ವಲಸೆ ವರ್ಸಸ್ ಮೂಲ ಕಾಂಗ್ರೆಸ್ಗದ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ ಮಹಡಿಮನೆ ಸತೀಶ್ ವರ್ಸಸ್ ಬಿಜೆಪಿಯಿಂದ ಈಗ ಬಂದಿರುವಂತಹ ತಮ್ಮಯ್ಯ ನಡುವೆ ಫೈಟ್ ಉಂಟಾಗಿದೆ ಮೂಲ ಮತ್ತು ವಲಸಿಗರಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಈಗ ಡಿಕೆ ಶಿವಕುಮಾರ್ ಆಗಿರ್ಬೋದು ಸಿದ್ದರಾಮಯ್ಯ ಅವರ ಮನಸ್ಸಿರುವಂಥದ್ದು ತಮ್ಮಯ್ಯ ಅವರಿಗೆ ಕೊಡಬೇಕು ಅಂತ ಹೇಳಿ ಈಗ ಕಾಂಗ್ರೆಸ್ನ ಒಂದೇ ಒಂದು ಮಾನದಂಡ ಅಂತ ಹೇಳಿದ್ರೆ ಅದು ಗೆಲುವು ಯಾರು ಗೆಲುವನ್ನು ಸಾಧಿಸ್ತಾರೆ ಅವರಿಗೆ ನಾವು ಟಿಕೆಟನ್ನು ಕೊಡ್ತೀವಿ ಅಂತ ಹೇಳಿ ಆದರೆ ಈಗ ಮೂಲ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗುವಂತಹ ಚಾನ್ಸಸ್ ಕೂಡ ಇದೆ ಸಿ ಟಿ ರವಿ ಆಪ್ತ ತಮ್ಮಯ್ಯ ಅವರಿಗೆ ಟಿಕೆಟನ್ನು ಕೊಟ್ಟರೆ ಈಗ ಅಲ್ಲಿ ಯಾವ ರೀತಿಯಾಗಿ ಬಂಡಾಯ ಏಳುವ ಸಾಧ್ಯತೆಗಳು ಇದೆಯಾ ಅನ್ನೋದನ್ನು ನೋಡಬೇಕು ಯಾಕಂದ್ರೆ ಆಲ್ರೆಡಿ ಅಲ್ಲಿನ ಕಾರ್ಯಕರ್ತರು ಸತೀಶ್ ಪರವೇ ನಿಂತಿದ್ದಾರೆ ಹಾಗಾದ್ರೆ ಅಲ್ಲಿನ ಸಿಚುವೇಶನ್ ಏನು ತಮ್ಮಯ್ಯ ಅವರಿಗೆ ಟಿಕೆಟ್ ಸಿಗುತ್ತಾ ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವೀರೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಈಗ ವೀರೇಶ್ ಚಿಕ್ಕಮಗಳೂರಿನಲ್ಲಿ ಈಗ ಮೂಲ ವರ್ಸಸ್ ವಲಸಿಗ ಅನ್ನುವ ರೀತಿ ಆಗಿರೋದ್ರಿಂದ ತಮ್ಮಯ್ಯ ಅವರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಇದೆಯಾ ಗೆಲುವನ್ನು ಸಾಧಿಸುವಂತಹ ಸಾಧ್ಯತೆ ಇದೆಯಾ ಅಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು ಇವರಿಗೆ ಸಪೋರ್ಟ್ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಿದೆಯಾ
ನವಿತಾ, ಏನೋ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರೀತಿಯಲ್ಲಿ ಕಾಂಗ್ರೆಸ್ ನಡುವೆ ಒಂದು ರೀತಿಯಲ್ಲಿ ಫೈಟ್ ನಡೀತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಸುಮಾರು 6 ಜನ ಅಭ್ಯರ್ಥಿಗಳು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಈ ನಡುವೆ ಈಗ ಬಿಜೆಪಿ ತರದ ಕಾಂಗ್ರೆಸ್ ಸೇರ್ಪಡೆ ಆಗಿರುವಂತ ಎಚ್ಡಿ ತಮ್ಮಯ್ಯ ಅವರು ಕೂಡ ಪೈಪೋಟಿ ನಡೆಸಿರುವಂತದ್ದು. ಒಟ್ಟಾರೆ 7 ಜನ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಪೈಪೋಟಿ ನಡೆಸಿರುವಂತದ್ದು. ಈ ಬಾರಿ ಲಿಂಗಾಯತ ಸಮುದಾಯಕ್ಕೆ ಮತ ಟಿಕೆಟ್ ನೀಡಬೇಕು ಅನ್ನೋ ಒಂದು ಒತ್ತಾಯ ಕೂಡ ಇಡುವಂತದ್ದು. ಲಿಂಗಾಯತ ಸಮುದಾಯದಲ್ಲಿ ಎಚ್ಡಿ ತಮ್ಮಯ್ಯ ಏನು ಹರೀಶ್ ಸೇರಿದ ಹರೀಶ್ ಮತ್ತೆ ಮಾಡಿ ಮನೆ ಸತೀಶ್ ಕೂಡ ಇರುವಂತದ್ದು. ಜೊತೆಗೆ ಇದರ ನಡುವೆ ಕುರುಬ ಸಮುದಾಯದಲ್ಲಿ ಈಗಾಗಲೇ ಕಳೆದ ಏನೋ ಗಾಯತ್ರಿ ಶಾಂತೇಗೌಡ ಹೆಸರು ಕೂಡ ಕೇಳಬರ್ತಿರುವಂತದ್ದು. ಜೊತೆಗೆ ರೇಖಾ ಉಲ್ಯಾಪಗೌಡ ಹೆಸರು ಕೂಡ ಕೇಳಬರ್ತಿರುವಂತದ್ದು. ಇದ್ರ ಈ ನಡುವೆ ಈಗ ಸಾಕಷ್ಟು ಫೈಟ್ ಕೂಡ ನಡೀತಿರುವಂತದ್ದು. ಏನೋ ಟಿಕೆಟ್ಗಾಗಿ ಹೈಕಮಾಂಡ್ ಹಾಗೂ ಬೆಂಗಳೂರಿನಲ್ಲಿ ಸಾಕಷ್ಟು ಕಸರತ್ತು ಕೂಡ ಎಲ್ಲಾ ಅಭ್ಯರ್ಥಿಗಳು ನಡೆಸ್ತಿರುವಂತದ್ದು. ಇದ್ರ ನಡುವೆ ಕಾರ್ಯಕರ್ತರು ಕೂಡ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಡ ಇರುವಂತ ಕೆಲಸ ಕೂಡ ಮುಂದಾಗಿರುವಂತದ್ದು. ಪಿ ಎಸ್ ಹರೀಶ್ ಸೇರಿದಂತೆ ಲಿಂಗಾಯತ ಸಮುದಾಯಕ್ಕೆ ಮತ ಟಿಕೆಟ್ ನೀಡ್ಬೇಕನ್ನೋ ಒಂದು ಒತ್ತಾಯ ಕೂಡ ಹೈಕಮಾಂಡ್ ಹಾಗೂ ಜಿಲ್ಲಾ ನಾಯಕರಿಗೆ ಒತ್ತಡ ಹೇರ್ತಿರುವಂತದ್ದು. ಈ ನಡುವೆ ಏನ್ ಮಾಡಿ ಮನೆ ಸತೀಶ್ ಪರ ಸಾಕಷ್ಟು ಕಾರ್ಯಕರ್ತರು ಕೂಡ ಒಂದ್ ರೀತಿಲಿ ಒತ್ತಡ ಹೇರ್ತಿರುವಂತದ್ದು. ಈ ನಡುವೆ ನಿನ್ನೆ ಏನೋ ಸಕ್ರಾಯಪಟ್ಟಣದಲ್ಲಿ ಸಾವಿರಾರು ಕಾರ್ಯಕರ್ತರು ಸೇರಿ ಮಾಡಿ ಮನೆ ಸತೀಶ್ಗೆ ಟಿಕೆಟ್ ನೀಡಬೇಕು, ಟಿಕೆಟ್ ನೀಡದೇ ಇದ್ರೆ ನಾವು ಸಾಮೂಹಿಕವಾಗಿ ರಾಜೀನಾಮೆ ನೀಡ್ತೇವೆ ಅನ್ನೋ ಒಂದು ಎಚ್ಚರಿಕೆ ಕೂಡ ನೀಡಿರುವಂತದ್ದು. ಅಂದ್ರೆ ಈ ಮೂಲ ಕಾಂಗ್ರೆಸ್ ಅವರಿಗೆ ಇಲ್ಲಿ ಸಾಕಷ್ಟು ಕಾಂಗ್ರೆಸ್ ಅವರು ಇರುವಂತದ್ದು, ಅವರಿಗೆ ಟಿಕೆಟ್ ನೀಡಬೇಕು. ಈಗ ಗೆಲುವಂತೆ ಮಾನದಂಡ ಆಗಿರೋದ್ರಿಂದ ಈಗ ಡಿ ಕೆ ಶಿ ಸಿದ್ದರಾಮಯ್ಯ ಅವರು ಅಲ್ಲಿ ಅವರ ಒಲವು ಯಾರ ಪರ ಇದೆ ಅಂದ್ರೆ, ಈಗ ಸದ್ಯಕ್ಕೆ ನೋಡ್ತಾ ಇರುವ ಮಟ್ಟಿಗೆ ಇಲ್ಲಿ ಲಿಂಗಾಯತ ಸಮುದಾಯದವರಿಗೆ ಟಿಕೆಟ್ ನೀಡಬೇಕು ಅನ್ನೋದು ಒಂದು ಹೈಕಮಾಂಡ್ ನಲ್ಲೂ ಕೂಡ ಕಾಣಿಸ್ತಾ ಇರುವಂತದ್ದು. ಜೊತೆಗೆ ಜಿಲ್ಲಾ ನಾಯಕರು ಕೂಡ ಈ ಕ್ಷೇತ್ರದಲ್ಲಿ ಈಗ ಲಿಂಗಾಯತ ಸಮುದಾಯಕ್ಕೆ ಏನಾದ್ರೂ ಟಿಕೆಟ್ ನೀಡಿದಾದಲ್ಲಿ ನಾವು ಗೆಲ್ತೇವೆ ಅನ್ನೋ ಒಂದು ಭರವಸೆಯಲ್ಲಿ ಇಲ್ಲಿನ ಕಾಂಗ್ರೆಸ್ ನಾಯಕರು ಇರುವಂತದ್ದು. ಅದೇ ರೀತಿ ಕೂಡ ಹೈಕಮಾಂಡ್ ಕೂಡ ಈ ಬಾರಿ ಏನಾದ್ರೂ ಮಾಡಿ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ನೀಡಿ ಇಲ್ಲಿರುವಂತಹ ಶಾಸಕರನ್ನ ಸೋಲಿಸುವಂತ ಒಂದು ರಣತಂತ್ರ ಕೂಡ ರೂಪಿಸಿರುವಂತದ್ದು. ಲಿಂಗಾಯತ ಸಮುದಾಯದಲ್ಲಿ ಪ್ರಮುಖವಾಗಿ ಪಿ ಎಚ್ ಹರೀಶ್, ಮಹಾಡಿಮನೆ ಸತೀಶ್, ಈಗ ವಲಸೆ ಬಂದಿರುವಂತ ಏನು ಎಚ್ ಡಿ ತಮ್ಮಯ್ಯ ಅವರು ಕೂಡ ಇರುವಂತದ್ದು. ಈ ಮೂವರ ನಡುವೆ ಒಂದ್ ರೀತಿಯಲ್ಲಿ ಫೈಟ್ ನಡೀತಿದ್ರೆ ಮತ್ತೆ ಕುರುಬ ಸಮುದಾಯದವರು ಕೂಡ ಒಂದೆರಡು ಜನ ಇರುವಂತದ್ದು, ಅವರ ನಡುವೆ ಕೂಡ ಫೈಟ್ ನಡೀತಿರುವಂತದ್ದು. ಆದ್ರೆ ಏನಾದ್ರೂ ಮಾಡಿ ಶಾಸಕ ಸಿ ಟಿ ರವಿ ಅವರನ್ನ ಸೋಲಿಸ್ಲೇಬೇಕನ್ನೋ ಒಂದು ರಣತಂತ್ರವನ್ನ ಇಲ್ಲಿನ ಕಾಂಗ್ರೆಸ್ ನಾಯಕರು ಮಾಡ್ತಿರುವಂತದ್ದು. ಹೈಕಮಾಂಡ್ ಕೂಡ ಸಿ ಟಿ ರವಿ ಅವರನ್ನ ಸೋಲಿಸ್ಲೇಬೇಕು, ಯಾರಿಗೆ ಟಿಕೆಟ್ ನೀಡಿದ್ರೆ ಒಂದ್ ರೀತಿಯಲ್ಲಿ ಉತ್ತಮ ಅನ್ನೋ ಒಂದು ವಾತಾವರಣ ಕೂಡ ಅವರು ಚೆಕ್ ಮಾಡ್ತಾ ಇರುವಂತದ್ದು. ಈಗಾಗಲೇ ಸಾಕಷ್ಟು ಸರ್ವೆಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗ ಅಂದ್ರೆ ಕಾರ್ಯಕರ್ತರ ಒತ್ತಾಯ ಏನಂದ್ರೆ ಇಲ್ಲಿ ಮೂಲ ಕಾಂಗ್ರೆಸ್ ಅಲ್ಲಿ ಯಾರು ಶ್ರಮ ವಹಿಸಿದ್ದಾರೆ ಅವರಿಗೆ ಟಿಕೆಟ್ ನೀಡಬೇಕು, ಈಗ ಸದ್ಯ ವಲಸೆ ಬಂದಿರುವಂತಹ ವ್ಯಕ್ತಿಗಳಿಗೆ ಟಿಕೆಟ್ ನೀಡಬಾರ್ದು ಅನ್ನೋದು ಒಂದ್ ರೀತಿಯಲ್ಲಿ ಕಾರ್ಯಕರ್ತರ ಮಾತಾಗಿರುವಂತದ್ದು. ಆದ್ರೆ ಇವರು ಕೂಡ ಎಚ್ ಡಿ ತಮ್ಮಯ್ಯ ಏನೀಗ ಕಳೆದ ತಿಂಗಳು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ, ಅವರು ಕೂಡ ಟಿಕೆಟ್ ತಂದೆ ತರ್ತೀವಿ ಅನ್ನೋ ಒಂದು ಭರವಸೆಯಲ್ಲಿರುವಂತದ್ದು. ಜೊತೆಗೆ ಇವರು ಇಬ್ರು ನಾಯಕರು ಕೂಡ ಲಿಂಗಾಯತ ಸಮುದಾಯದಲ್ಲಿ ನಮಗೆ ಸಿಗುತ್ತೆ ನಮಗೆ ಸಿಗುತ್ತೆ ಅನ್ನೋ ಒಂದು ಮಾತುಗಳು ಕೂಡ ಅವ್ರು ಹೇಳ್ಕೊಂಡು ಓಡಾಡ್ತಿರುವಂತದ್ದು. ನವಿತಾ, ಓಕೆ, ಥ್ಯಾಂಕ್ ಯು ವೀರೇಶ್ ಡೀಟೇಲ್ಸ್. ಯಾರಿಗೆ ಸಿಕ್ಕಿದ್ರು ಬಂಡಾಯ ಹೇಳೋದು ಗ್ಯಾರಂಟಿ ಅನ್ನೋ ರೀತಿ ಕಾಣಿಸ್ತಾ ಇದೆ ಅಲ್ಲಿನ ಸಿಚುವೇಶನ್. ಇನ್ನು ಚುನಾವಣೆ ರಾಜಕೀಯ ಅಂತ ಹೇಳಿದ್ರೆ ಯಾವುದೇ ಸಂಬಂಧಗಳು ಇರೋದಿಲ್ಲ, ಯಾವುದೇ ರೀತಿಯ ಶತ್ರುಗಳು ಮಿತ್ರರು ಅಂತ ಇರೋದೇ ಇಲ್ಲ ಅನ್ನೋದನ್ನ ನಾವು ಪ್ರತಿ ಎಲೆಕ್ಷನ್ ನಲ್ಲೂ ಕೂಡ ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಕಿತ್ತೂರು ಕೈ ಟಿಕೆಟ್ ನಲ್ಲೂ ಈಗ ಅಂತಹದ್ದೇ ಬೆಳವಣಿಗೆ ಕಾಣಿಸ್ತಾ ಇದೆ. ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಾವ ಅಳಿಯ ಕಿತ್ತಾಟವನ್ನು ಮಾಡಿದ್ರು. ಇದು ಈ ಸಲ ಮಾತ್ರ ಅಲ್ಲ, ಕಳೆದ ಬಾರಿ ಎಲೆಕ್ಷನ್ ನಲ್ಲೂ ಇದೇ ಆಗಿತ್ತು. ಇನಾಮದಾರ್ ವರ್ಸಸ್ ಬಾಬಾ ಸಾಹೇಬ್ ಪಾಟೀಲ್ ನಡುವೆ ಫೈಟ್ ಉಂಟಾಗಿತ್ತು. ಈ ಬಂಡಾಯವೇ ಕಾಂಗ್ರೆಸ್ ಅಭ್ಯರ್ಥಿ ಇನಾಮದಾರ್ ಸೋಲಿಗೆ ಕಾರಣ ಆಯಿತು. ಕಳೆದ ಬಾರಿಯೂ ಕೈ ಸೋಲಿಗೆ ಈ ಒಂದು ಕಿತ್ತಾಟ ಕಾರಣ ಆಗಿರೋದು. ಮಾವ ಅಳಿಯನ ಕಿತ್ತಾಟದಿಂದಾಗಿ ಅಲ್ಲಿ ಕಾಂಗ್ರೆಸ್ ಸೋಲನ್ನು ಅನುಭವಿಸಿತು. ಮಹಂತೇಶ್ ಅವರು ಅಲ್ಲಿ ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಆಯಿತು. ಆದರೆ ಈ ಸಲನೂ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿನ ಸ್ಥಳೀಯ ನಾಯಕರಿಗೆ ಇರೋದು ಇನಾಮದಾರ್ ಅವರ ಕುಟುಂಬದವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನೋದು. ಆದರೆ ಈಗ ಅಳಿಯ ಮತ್ತೆ ಬಂಡಾಯ ಹೇಳುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಈ ಹಿಂದೆ ಕೂಡ ಅಳಿಯ ಬಂಡಾಯ ಎದ್ದಿದ್ರು, ಬಾಬಾ ಸಾಹೇಬ್ ಅವರು ಪಕ್ಷೇತರವಾಗಿ ಸ್ಪರ್ಧೆಯನ್ನು ಮಾಡಿದ್ರು, ಸೋಲನ್ನು ಅನುಭವಿಸಿದ್ರು. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಈಗ 6 ಬಾರಿ ಶಾಸಕರಾಗಿದ್ರು, 2 ಬಾರಿ ಸಚಿವರು ಆಗಿದ್ರು ಇರಾಮದಾರ್ ಅವರು, ಆದ್ರೆ ಈ ಸಲ ಅನಾರೋಗ್ಯ ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಟಿಕೆಟ್ ಸಿಗುವಂತಹ ಸಾಧ್ಯತೆ ಇದೆಯಾ, ಅವರ ಮನೆಯವರಿಗೆ ಟಿಕೆಟ್ ಸಿಗುವಂತಹ ಸಾಧ್ಯತೆ ಇದೆಯಾ, ಯಾರಿಗೆ ಟಿಕೆಟ್ ಕೊಟ್ಟರು ಬಾಬಾಸಾಹೇಬ್ ಪಾಟೀಲ್ ಅವರೇ ಈಗ ಮತ್ತೆ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರಾ ಈ ಸಲನೂ ಹೇಗೆ?
ನವಿತಾ ಜೈನ್ ಅಂದ್ರೆ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಪಡೆಯಲು ಈಗ ಅಳಿಯ ಮಾವ ನಡುವೆ ಒಂದು ಸ್ಪರ್ಧೆ ಏರ್ಪಟ್ಟಿರ್ತಕ್ಕಂಥದ್ದು. ಕಳೆದ ಮೂರ್ನಾಲ್ಕು ತಿಂಗಳಿಂದಲೂ ಕೂಡ ಈ ಒಂದು ಸ್ಪರ್ಧೆ ಇದೆ. ಹೈಕಮಾಂಡ್ ನಾಯಕರು ಕೂಡ ಇದು ಒಂದು ರೀತಿ ತಲ್ಲಿನವಾಗಿತ್ತು. ಆದರೆ ಇತ್ತೀಚೆಗೆ ನಡೆದ ಬೆಳವಣಿಗೆ ಏನಂದ್ರೆ ಡಿ ಬಿ ನಾಮದಾರ್ ಅವರ ಅನಾರೋಗ್ಯ ಕಾಡಿತ್ತು. ಅವರು H1N1 ನಿಂದ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಪ್ರಮುಖವಾಗಿ ಮೂರ್ನಾಲ್ಕು ವಾರ ಅವರು ಚೇತರಿಸಿಕೊಳ್ಳಕ್ಕೆ ಬೇಕು ಅಂತೇಳಿ ವೈದ್ಯರು ಹೇಳಿರ್ತಕ್ಕಂಥದ್ದು. ಇದು ಡಿ ಬಿ ನಾಮದಾರ್ ಅವರ ಬೆಂಬಲಿಗರಿಗೆ ಆತಂಕಕ್ಕೆ ಸದ್ಯ ಕಾರಣವಾಗಿರ್ತಕ್ಕಂಥದ್ದು. ಇನ್ನು ಡಿ ಬಿ ನಾಮದಾರ್ ಕೈತಪ್ಪಿ ಬಾಬಾ ಸಾಹೇಬ್ ಅವರಿಗೆ ಟಿಕೆಟ್ ಕಾಂಗ್ರೆಸ್ ನಾಯಕರು ಕೊಡ್ತಾರ ಅಂತಕ್ಕಂತ ಏನು ಮಾತುಗಳು ಕ್ಷೇತ್ರದಲ್ಲಿ ಹರಿದಾಡ್ತೀವಿ. ಈ ನೆಲೆಯಲ್ಲಿ ಡಿ ಬಿ ನಾಮದಾರ್ ಏನು ಬೆಂಬಲಿಗರು ಮತ್ತು ಅವ್ರ ಕುಟುಂಬಸ್ಥರು ನಿನ್ನೆ ಈಗಿನಾಳ ಗ್ರಾಮದಲ್ಲಿ ಒಂದು ಸಭೆಯನ್ನು ನಡೆಸಿದ್ರು. ಸಭೆಯಲ್ಲಿ ಡಿ ಬಿ ನಾಮದಾರ್ ಇಲ್ಲವೇ ಡಿ ಬಿ ನಾಮದಾರ್ ಕುಟುಂಬಕ್ಕೆ ಟಿಕೆಟ್ ಅನ್ನು ಕೊಡಬೇಕು ಅಂತೇಳಿ ಹೈಕಮಾಂಡ್ ಮೇಲೆ ಒತ್ತಡ ತರುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಡಿ ಬಿ ನಾಮದಾರ್ ಪ್ರಶ್ನಾತೀತ ನಾಯಕರಾಗಿ ಬೆಳೆದು ಬಂದವರು. 9 ಬಾರಿ ಸ್ಪರ್ಧೆ ಮಾಡಿ 5 ಬಾರಿ ವಿಧಾನಸಭೆಗೆ ಡಿ ಬಿ ನಾಮದಾರ್ ಆಯ್ಕೆಯಾಗಿದ್ದಾರೆ. ಜೊತೆಗೆ 2-3 ಬಾರಿ ಅವರು ಸಚಿವರಾಗಿ ಕೂಡ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಈಗ ಸದ್ಯ ಅನಾರೋಗ್ಯದಿಂದ ಬೆಂಗಳೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು ಕೂಡ ಅವರ ಕುಟುಂಬಸ್ಥರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಅವರ ಬೆಂಬಲಿಗರು ಈಗ ಒತ್ತಾಯ ಮಾಡ್ತಿದ್ದಾರೆ ಮತ್ತು ಕಾಂಗ್ರೆಸ್ ನಾಯಕರ ಗಮನಕ್ಕೆ ತರ ಪ್ರಯತ್ನವನ್ನು ಕೂಡ ನಡೀತಾ ಇದ್ದಾರೆ. ಒಟ್ಟಾರೆ ಕಿತ್ತೂರಿನಲ್ಲಿ ಏನು ಟಿಕೆಟ್ ಫೈಟ್ ಇದೆ ಇದು ಕಾಂಗ್ರೆಸ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಕಳೆದ 5 ವರ್ಷಗಳಿಂದಲೂ ಕೂಡ ಇದೇ ರೀತಿ ಅಳಿಯ ಮಾವ ನಡುವೆ ಒಂದು ಸ್ಪರ್ಧೆ ಏರ್ಪಟ್ಟಿರ್ತಕ್ಕಂಥದ್ದು. ಈಗ ಸದ್ಯ ಬಾಬಾ ಸಾಹೇಬ್ ಪಾಟೀಲ್ರಿಗೆ ಟಿಕೆಟ್ ಕನ್ಫರ್ಮ್ ಆಗಲಿದೆ ಅಂತೇಳಿ ಕಾಂಗ್ರೆಸ್ ಮೂಲಗಳಿಂದ ಮಾಹಿತಿ ಇದೆ. ಇದು ಡಿ ಬಿ ನಾಮದಾರ್ ಬೆಂಬಲಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಡಿ ಬಿ ನಾಮದಾರ್ ಇಲ್ಲವೇ ಅವರ ಕುಟುಂಬಸ್ಥರಿಗೆ ಟಿಕೆಟ್ ಕೊಡಿ, ವಿಕ್ರಮ್ ಇಲ್ಲವೇ ಸೊಸೆ ಲಕ್ಷ್ಮಿಗೆ ಟಿಕೆಟ್ ಕೊಡಿ ಅಂತೇಳಿ ಆಗ್ರಹವನ್ನು ಈಗ ಡಿ ಬಿ ನಾಮದಾರ್ ಬೆಂಬಲಿಗರು ಮಾಡ್ತಾ ಇದ್ರು. ಹಿನ್ನೆಲೆಯಲ್ಲಿ ಸಭೆಯನ್ನು ಮಾಡಿ ಕಾಂಗ್ರೆಸ್ ನಾಯಕರ ಮೇಲೆ ಒತ್ತಡ ತರುವಂತಹ ಪ್ರಯತ್ನವನ್ನ ಮಾಡಿದ್ರು ನವಿತಾ ಜೈನ್. ಕಳೆದ ಬಾರಿ ಈ ಚುನಾವಣೆಯಲ್ಲಿ ಇದೇ ಗೊಂದಲ ಕಾರಣಕ್ಕಾಗಿ ಕಿತ್ತೂರಿನಲ್ಲಿ ಕಾಂಗ್ರೆಸ್ ಸೋಲನ್ನು ಅನುಭವಿಸಬೇಕಾಗಿತ್ತು. ಏನು ಡಿ ಬಿ ನಾಮದಾರ್ಗೆ ಟಿಕೆಟ್ ಸಿಕ್ಕಿದ್ರಿಂದ ಅವರ ಅಳಿಯ ಬಾಬಾ ಸಾಹೇಬ್ ಪಾಟೀಲ್ ಕಳೆದ ಬಾರಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರು. ಹೀಗಾಗಿ ಕಾಂಗ್ರೆಸ್ನ ಮತ ವಿಭಜನೆಯಿಂದ ಅಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಅನುಕೂಲ ಆಗಿತ್ತು. ಈ ಬಾರಿಯೂ ಕೂಡ ಕಾಣಿಸ್ತಾ ಇದೆ ಈಗ ಅವರು ಚುನಾವಣೆ ಹೊತ್ತಲ್ಲಿ ಹುಷಾರಾಗಿ ಟಿಕೆಟ್ ಗೊಂದಲ ಬಗೆಹರಿದ್ರೆ ಮಾತ್ರ ಆ ಕ್ಷೇತ್ರದಲ್ಲಿ ಸ್ಪಷ್ಟ ಚಿತ್ರಣ ಸಿಗಲಿದೆ ನವಿತಾ ಜೈನ್. ಯಾಕಂದ್ರೆ ಈಗಾಗಲೇ ಏನು ಅಂತಂದ್ರೆ ಅಲ್ಲಿ ಕ್ಷೇತ್ರದಲ್ಲಿ ಬಿಜೆಪಿ ಕೂಡ ಅಷ್ಟೇ ಪ್ರಬಲವಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ ನಡುವೆ ಇಬ್ರು ಪೈಪೋಟಿ ಇರೋದ್ರಿಂದ ಯಾರಿಗೆ ಕಾಂಗ್ರೆಸ್ ನಾಯಕರು ಮಣೆ ಹಾಕ್ತಾರೆ ಅಂತಕ್ಕಂಥದ್ದು ಸದ್ಯ ಕುತೂಹಲ ಕಾರಣವಾಗಿದೆ. ಮತ್ತೊಂದು ಕಡೆ ಡಿ ಬಿ ನಾಮದಾರ್ ಇನ್ನು 3-4 ವಾರ ಚೇತರಿಸಿಕೊಳ್ಳಕ್ಕೆ ಬೇಕು ಅಂತೇಳಿ ವೈದ್ಯರು ಕೂಡ ಅವ್ರ ಕುಟುಂಬಸ್ಥರ ಮುಂದೆ ಹೇಳಿರ್ತಕ್ಕಂಥದ್ದು. ಓಕೆ, ಥ್ಯಾಂಕ್ ಯು ಚಂದ್ರಕಾಂತ್ ಸುಗಂಧಿ ಡೀಟೇಲ್ಸ್ಗೆ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ವಿಧಾನಸಭೆ ಚುನಾವಣೆ ಘೋಷಣೆಯಾಗಲಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿಯಲ್ಲಿ ನಿನ್ನೆ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೆದಿದೆ. ಅಮಿತ್ ಶಾ ಅವರ ನೇತೃತ್ವದಲ್ಲಿ ಸಿಎಂ ಬೊಮ್ಮಾಯಿ, ಬಿಎಸ್ ಯಡಿಯೂರಪ್ಪ, ಬಿಎಲ್ ಸಂತೋಷ್ ಸೇರಿದಂತೆ ಪ್ರಮುಖ ನಾಯಕರು ಸಭೆಯನ್ನು ನಡೆಸಿದರು. ಮುಂದಿನ ಒಂದು ತಿಂಗಳು ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕು, ಮೋದಿ ರೋಡ್ ಶೋ ಎಲ್ಲೆಲ್ಲಿ ನಡೆಸಿದ್ರೆ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ. ಅಲ್ಲದೆ ಮೀಸಲಾತಿ ಜಾರಿ, ಟಿಕೆಟ್ ಆಯ್ಕೆ, ಮತದಾರರ ಅಭಿಪ್ರಾಯದ ಬಗ್ಗೆಯೂ ಚರ್ಚೆ ನಡೆದಿದೆ. ಇದೇ ವೇಳೆ ಬಿಜೆಪಿಯಲ್ಲಿ ಪರಸ್ಪರ ಮುನಿಸಿಕೊಂಡಿದ್ದವರನ್ನು ಒಟ್ಟಿಗೆ ಸೇರಿಸುವ ಕೆಲಸ ನಡೆದಿದೆ. ಎಲ್ಲರ ಒಗ್ಗಟ್ಟಾಗಿರುವಂತೆ ರಾಜ್ಯ ನಾಯಕರಿಗೆ ಅಮಿತ್ ಶಾ ಸೂಚಿಸಿದ್ದಾರೆ ಎನ್ನಲಾಗಿದೆ. ಗೃಹ ಸಚಿವರಾಗಿರ್ತಕ್ಕಂಥ ಶ್ರೀ ಅಮಿತ್ ಶಾ ಅವರ ನೇತೃತ್ವದಲ್ಲಿ ರಾಜ್ಯ ಬಿಜೆಪಿಯ ಕೋರ್ ಕಮಿಟಿ ಹಾಗೂ ಚುನಾವಣಾ ಪ್ರಚಾರ ಸಮಿತಿ ಸುದೀರ್ಘವಾಗಿ ಚರ್ಚೆ ನಡೆಸಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ವಾತಾವರಣ, 6-7 ತಿಂಗಳುಗಳ ನಿರಂತರವಾಗಿರ್ತಕ್ಕಂಥ ಸಂಘಟನೆ ಮತ್ತು ಸರ್ಕಾರದ ಪ್ರಯತ್ನದ ಕಾರಣದಿಂದ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಬದಲಾಗಿದೆ. ಚುನಾವಣೆ ಘೋಷಣೆ ಆದ ನಂತರ ಜಿಲ್ಲಾ ಮಟ್ಟದಲ್ಲಿ ಅಭಿಪ್ರಾಯವನ್ನು ಪಡೆದು ಕೋರ್ ಕಮಿಟಿಯಲ್ಲಿ ಚರ್ಚಿಸಿ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರೀಯ ಪಾರ್ಲಿಮೆಂಟರಿ ಬೋರ್ಡ್ಗೆ ಅದನ್ನು ಕಳಿಸ್ಕೊಡೋ ಕೆಲಸ ಮಾಡ್ತೀವಿ. ಪಾರ್ಲಿಮೆಂಟರಿ ಬೋರ್ಡ್ ನಿರ್ಣಯ ತೆಗೆದುಕೊಳ್ಳುತ್ತೆ. ಎಲ್ಲಾ ಕ್ಷೇತ್ರಗಳನ್ನು ಗೆಲ್ಲೋದು ನಮ್ಮ ಗುರಿ. ಯಾವ ಕ್ಷೇತ್ರವನ್ನು ನಾವು ಕಡೆಗಣಿಸುವ ಪ್ರಶ್ನೆ ಇಲ್ಲ. ಯಾವ ಕ್ಷೇತ್ರದ ಜೊತೆಯಲ್ಲೂ ರಾಜಿಯ ಪ್ರಶ್ನೆ ಇಲ್ಲ, ರಾಜಕೀಯ ರಾಜಿ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಏನು ಪ್ರಯತ್ನ ಮಾಡಬೇಕು ಆ ಎಲ್ಲ ಪ್ರಯತ್ನವನ್ನು ಎಲ್ಲ ಕ್ಷೇತ್ರಗಳಲ್ಲೂ ಮಾಡ್ತೇವೆ. ನಮ್ಗೆ ಏನಂತಂದರೆ ಯಾವ ಸಂದರ್ಭದಲ್ಲಿ ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಸ್ಪರ್ಧೆ ಮಾಡಿದ್ರೆ ಪಕ್ಷದ ಗೆಲುವಿಗೆ ಸೂಕ್ತ ಆಗುತ್ತೋ ಅದನ್ನು ಚುನಾವಣೆ ಡಿಕ್ಲೇರ್ ಆದಮೇಲೆ ನಾವು ನಿರ್ಣಯ ತೆಗೆದುಕೊಳ್ತೀವಿ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪಟ್ಟಣದಲ್ಲಿ ಬಿವೈ ವಿಜಯೇಂದ್ರ ಅಣ್ಣಾಮಲೆ ಭರ್ಜರಿಯಾಗಿ ಬೈಕ್ ರ್ಯಾಲಿ ನಡೆಸಿದರು. ಕ್ರೇನ್ ಮೂಲಕ ಬೃಹತ್ ಹೂವಿನ ಹಾರ ಹಾಕಿ ಹೂಮಳೆ ಸುರಿಸಿದ ಬಿಜೆಪಿ ಕಾರ್ಯಕರ್ತರು ವಿಜಯೇಂದ್ರ ಅಣ್ಣಾಮಲೆ ಅವರನ್ನು ಸ್ವಾಗತಿಸಿದರು. ಈ ವೇಳೆ ಮಾತನಾಡಿದ ವಿಜಯೇಂದ್ರ, ನಾನು ವರುಣಾದಿಂದ ಸ್ಪರ್ಧಿಸ್ತೇನೆ ಅನ್ನುವ ಬಗ್ಗೆ ಕಳೆದ ಒಂದು ತಿಂಗಳಿನಿಂದ ಚರ್ಚೆ ನಡೀತಾ ಇದೆ. ಶಿಕಾರಿಪುರದಲ್ಲಿ ಮುಖಂಡರ ಅಭಿಪ್ರಾಯದ ಮೇಲೆ ಪ್ರವಾಸ ಮಾಡುತ್ತಿದ್ದೆ, ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಲಿದೆ ಅಂತ ವಿಜಯೇಂದ್ರ ಹೇಳಿದರು. ಒಂದು ತಿಂಗಳ
ಮೇಲಿಂದ ಚರ್ಚೆ ನಡೆಯತಾ ಇದೆ ಕಳೆದ ಒಂದು ವಾರದ ಮೇಲಂತೂ ಇದು ಚರ್ಚೆ ಜಾಸ್ತಿ ಆಗ್ತಾ ಇದೆ ನಾನಂತೂ ನಮ್ಮ ಶಿಕಾರಿಪುರ ತಾಲೂಕಿನ ಎಲ್ಲ ಹಿರಿಯ ಮುಖಂಡರು ಕಾರ್ಯಕರ್ತರ ಒಂದು ಅಭಿಪ್ರಾಯ ಮೇರೆಗೆ ಶಿಕಾರಿಪುರ ತಾಲೂಕಿನಲ್ಲಿ ಪ್ರವಾಸ ಮಾಡ್ತಾ ಇದ್ದೇನೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು ಶಿಕಾರಿಪುರದ ಬಗ್ಗೆನೂ ಪಕ್ಷ ಏನು ನಿರ್ಧಾರ ಆಗಿಲ್ಲ 224 ಕ್ಷೇತ್ರಗಳ ಬಗ್ಗೆ ಯಾರು ಅಭ್ಯರ್ಥಿ ಆಗಬೇಕು ಅಂತ ಕೂಡ ಪಕ್ಷ ಏನು ನಿರ್ಧಾರ ಮಾಡಿಲ್ಲ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡುತ್ತೆ ಪಕ್ಷ ನಿರ್ಧಾರ ಮಾಡುತ್ತೆ ವರುಣಾ ಕ್ಷೇತ್ರದಿಂದ ಸಿದ್ದರಾಮಯ್ಯ ವಿರುದ್ಧ ವಿಜೇಂದ್ರ ಸ್ಪರ್ಧೆಗೆ ಸಂಬಂಧಪಟ್ಟ ಹಾಗೆ ಸಿಟಿ ರವಿ ಪ್ರತಿಕ್ರಿಯಿಸಿದ್ದಾರೆ ಯಾವ ಅಭ್ಯರ್ಥಿಗಳು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದರೆ ಗೆಲ್ಲಬಹುದು ಅನ್ನೋದನ್ನ ಚುನಾವಣಾ ದಿನಾಂಕ ಘೋಷಣೆಯಾದ ಬಳಿಕ ತೀರ್ಮಾನಿಸುತ್ತೀವಿ ಅಂತ ಹೇಳಿದ್ದಾರೆ ಯಾವ ಕ್ಷೇತ್ರದ ಜೊತೆಗೂ ರಾಜ್ಯ ಆಗದೆ ಪಕ್ಷದ ಎಲ್ಲಾ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಕೆಲಸ ಮಾಡ್ತೀವಿ ಅಂತ ಸಿಟಿ ರವಿ ಹೇಳಿದ್ದಾರೆ ಯಾವ ಸಂದರ್ಭದಲ್ಲಿ ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಸ್ಪರ್ಧೆ ಮಾಡಿದರೆ ಪಕ್ಷದ ಗೆಲುವಿಗೆ ಸೂಕ್ತ ಆಗುತ್ತೋ ಅದನ್ನ ಚುನಾವಣೆ ಡಿಕ್ಲೇರ್ ಆದ್ಮೇಲೆ ನಾವು ನಿರ್ಣಯ ತೆಗೆದುಕೊಳ್ತೀವಿ ಎಲ್ಲಾ ಕ್ಷೇತ್ರಗಳನ್ನು ಗೆಲ್ಲೋದು ನಮ್ಮ ಗುರಿ ಯಾವ ಕ್ಷೇತ್ರವನ್ನು ನಾವು ಕಡೆಗಣಿಸುವ ಪ್ರಶ್ನೆ ಇಲ್ಲ ಯಾವ ಕ್ಷೇತ್ರದ ಜೊತೆಯಲ್ಲೂ ರಾಜಿಯ ಪ್ರಶ್ನೆ ಇಲ್ಲ ರಾಜಕೀಯ ರಾಜಿ ಇಲ್ಲ ವೆಲ್ಕಮ್ ಬ್ಯಾಕ್ ಕರ್ನಾಟಕ ಬಿಜೆಪಿಯಲ್ಲಿ ಯಡಿಯೂರಪ್ಪ ಅವರಿಗೆ ಹೈಕಮಾಂಡ್ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾ ಇದೆ ಇದು ಬೆಂಗಳೂರು ಹಬ್ಬ ಕಾರ್ಯಕ್ರಮದಲ್ಲೂ ಸಾಬೀತಾಯಿತು ಬೆಂಗಳೂರು ಹಬ್ಬ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಎಸ್ವೈ ಸಿಎಂ ಬೊಮ್ಮಾಯಿ ಸೇರಿದಂತೆ ಹಲವು ಹಿರಿಯ ನಾಯಕರು ಪಾಲ್ಗೊಂಡಿದ್ರು ಈ ವೇಳೆ ಕಾರ್ಯಕ್ರಮದಲ್ಲಿ ನಿರೂಪಕರು ಸಿಎಂ ಬಸವರಾಜ ಬೊಮ್ಮಾಯಿ ಮಾತಾಡ್ತಾರೆ ಅಂತ ಘೋಷಣೆ ಮಾಡಿದ್ರು ಆಗ ವೇದಿಕೆ ಮೇಲಿದ್ದ ಅಮಿತ್ ಶಾ ಅವರು ಮೊದಲು ಬಿಎಸ್ವೈ ಮಾತಾಡಲಿ ಅಂತ ಹೇಳಿದ್ರು ಅಮಿತ್ ಶಾ ಸೂಚನೆ ಹಿನ್ನೆಲೆ ಬಿಎಸ್ವೈ ಅವರಿಗೆ ಮೊದಲು ಮಾತಾಡೋದಕ್ಕೆ ಅವಕಾಶ ಸಿಕ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ವೇದಿಕೆ ಮೇಲಿರತಕ್ಕಂತಹ ಗಣ್ಯರ ಮಾತುಗಳನ್ನು ಆಲಿಸುವಂತಹ ಸಮಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ ಆನ್ ಬೈ ಆಲ್ ಆಫ್ ಅಸ್ ಮುಖ್ಯಮಂತ್ರಿಗಳಿಗಿಂತ ಮುನ್ನ ರಾಜಕೀಯ ಮುತ್ಸದ್ದಿಗಳು ಶ್ರೀ ಬಿಎಸ್ ಯಡಿಯೂರಪ್ಪ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ ಬಂಧುಗಳೇ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಶ್ರೀ ಬಿಎಸ್ ಯಡಿಯೂರಪ್ಪ ವೇದಿಕೆ ಮೇಲಿರತಕ್ಕಂತಹ ಗಣ್ಯರ ಮಾತುಗಳನ್ನು ಆಲಿಸುವಂತಹ ಸಮಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ ಆನ್ ಬೈ ಆಲ್ ಆಫ್ ಅಸ್ ಮುಖ್ಯಮಂತ್ರಿಗಳಿಗಿಂತ ಮುನ್ನ ರಾಜಕೀಯ ಮುತ್ಸದ್ದಿಗಳು ಶ್ರೀ ಬಿಎಸ್ ಯಡಿಯೂರಪ್ಪ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ ಬಂಧುಗಳೇ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಶ್ರೀ ಬಿಎಸ್ ಬಿಎಸ್ವೈ ಹಾಗೂ ವಿಜೇಂದ್ರ ವಿರುದ್ಧ ಮುನಿಸಿಕೊಂಡಿರುವ ಸಚಿವ ಸೋಮಣ್ಣ ನಿನ್ನೆಯ ಅಮಿತ್ ಶಾ ಅವರ ಕಾರ್ಯಕ್ರಮಕ್ಕೂ ಗೈರಾದರು ನಿನ್ನೆ ವಿಧಾನಸೌಧದ ಬಳಿ ಬಸವಣ್ಣ ಹಾಗೂ ಕೆಂಪೇಗೌಡರ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಬರಲೇ ಇಲ್ಲ ಅಲ್ಲದೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆದ ಸಭೆಗೂ ಕೂಡ ಸೋಮಣ್ಣ ಬಂದಿರಲಿಲ್ಲ ಜಗಜ್ಯೋತಿ ಬಸವೇಶ್ವರ ಕೋಲಾರದ ಮಾಲೂರಿನಲ್ಲಿ ನಿನ್ನೆ ಬಿಜೆಪಿ ಮಹಿಳಾ ಮೋರ್ಚಾ ಬೃಹತ್ ಸಮಾವೇಶ ಆಯೋಜನೆ ಮಾಡಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಮಹಿಳೆಯರಿಗೆ ಸೀರೆ ಹಾಗೂ ಗಿಫ್ಟ್ ಹಂಚೋದಾಗಿ ಆಯೋಜಕರು ಹೇಳಿದ್ರಂತೆ ಹೀಗಾಗಿ ಸೀರೆ ಹಾಗೂ ಗಿಫ್ಟ್ ಇದ್ದ ಕಂಟೈನರ್ ವಾಹನ ಬಂದ ತಕ್ಷಣ ನೂರಾರು ಮಹಿಳೆಯರು ಜಮಾಯಿಸಿ ಗಿಫ್ಟ್ ಪಡೆಯೋದಕ್ಕೆ ಮುಂದಾದ್ರು ಈ ವೇಳೆ ನೂಕು ನುಗ್ಗಲು ಉಂಟಾಯಿತು ಕೊನೆಗೆ ಯಾರಿಗೂ ಸೀರೆಯೂ ಸಿಗ್ಲಿಲ್ಲ ಗಿಫ್ಟು ಸಿಗ್ಲಿಲ್ಲ ಮನೆ ಮನೆಗೆ ಸೀರೆ ತಲುಪಿಸೋದಾಗಿ ಆಯೋಜಕರು ಹೇಳಿದ್ರಂತೆ ರಾಮನಗರದ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಸಂಭಾವ್ಯ ಅಭ್ಯರ್ಥಿ ಪ್ರಸನ್ನ ಪಿ ಗೌಡ ಜೆಡಿಎಸ್ ಸೇರ್ಪಡೆಗೊಂಡಿದ್ದಾರೆ ಹೀಗಾಗಿ ಕ್ಷೇತ್ರದಲ್ಲಿ ಡ್ಯಾಮೇಜ್ ಕಂಟ್ರೋಲ್ಗೆ ಕಾಂಗ್ರೆಸ್ ಮುಖಂಡರು ಮುಂದಾಗಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು ಯಾರೂ ಸಹ ಆತಂಕಕ್ಕೆ ಒಳಗಾಗಬೇಡಿ ಡಿಕೆ ಶಿವಕುಮಾರ್ ಡಿಕೆ ಸುರೇಶ್ ನಮ್ಮನ್ನ ಕೈ ಬಿಡೋದಿಲ್ಲ ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ಮನವಿಯನ್ನ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಸೂಕ್ತ ಅಭ್ಯರ್ಥಿ ಬರಲಿದ್ದಾರೆ ಹಾಗಾಗಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಆತಂಕ ಬೇಡ ಅಂತ ಮನವಿ ಮಾಡಿದ್ದಾರೆ ಇಂದು ನಡೆದಂತ ರಾಜಕೀಯ ವಿದ್ಯಮಾನಗಳಿಂದ ದಯಮಾಡಿ ನಮ್ಮ ತಾಲೂಕಿನ ಮುಖಂಡರುಗಳು ಹಾಗೂ ಕಾರ್ಯಕರ್ತ ಬಂಧುಗಳು ವಿಚಲಿತರಾಗುವಂತಹ ಅವಶ್ಯಕತೆ ಇಲ್ಲ ಈ ತಾಲೂಕಿನಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ ಮುಂದಿನ ದಿನಗಳಲ್ಲಿ ಚನ್ನಪಟ್ಟಣ ತಾಲೂಕಿಗೆ ನಮ್ಮ ಸಂಸದರಾದ ಡಿಕೆ ಸುರೇಶ್ ಅವರು ಹಾಗೂ ಡಿಕೆ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮಲ್ಲೇ ಒಬ್ಬ ಸಮರ್ಥವಾದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಚನ್ನಪಟ್ಟಣ ತಾಲೂಕಿನಲ್ಲಿ ಇಂದು ನಡೆದಂತಹ ಒಂದು ವಿದ್ಯಮಾನದಿಂದ ನಮ್ಮ ತಾಲೂಕಿನೆಲ್ಲ ಮುಖಂಡರುಗಳು ಕಾರ್ಯಕರ್ತ ಬಂಧುಗಳು ಸವಾಲಾಗಿ ಸ್ವೀಕರಿಸಿ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಲಿಕ್ಕೆ ಇಂದು ನಡೆದಂತಹ
ವೆಲ್ಕಮ್ ಬ್ಯಾಕ್. ಇನ್ನಷ್ಟು ಸುದ್ದಿಯನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮತದಾರರಿಗೆ ಹಂಚಲು ತಂದಿದ್ದ ಕಾಂಗ್ರೆಸ್ ಕುಕ್ಕರ್ಗಳನ್ನ ಪುಟ್ಟೇನಹಳ್ಳಿ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಕುಕ್ಕರ್ ತುಂಬಿದ ಲಾರಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಇಲ್ಲದಿದ್ದರೂ ಕುಕ್ಕರ್ ವಶಪಡಿಸಿಕೊಳ್ಳಲಾಗಿದೆ ಅಂತ ಕುಕ್ಕರ್ ಪಡೆಯೋದಿಕ್ಕೆ ಬಂದಿದ್ದ ಮಹಿಳೆಯರು ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾನೂನು ಬಾಹಿರವಾಗಿ ಉಡುಗೊರೆ ಕೊಡುವುದು ಅಕ್ರಮ ಅಂತ ಅಧಿಕಾರಿಗಳು ಮಹಿಳೆಯರಿಗೆ ಸ್ಪಷ್ಟಪಡಿಸಿದ್ದಾರೆ. ಶೀಘ್ರದಲ್ಲೇ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗುವ ಹಿನ್ನೆಲೆಯಲ್ಲಿ ಕೊಪ್ಪಳದಲ್ಲಿ ಅಪೂರ್ಣವಾದ ಕಾಮಗಾರಿಗಳನ್ನೇ ಉದ್ಘಾಟಿಸಲು ಜನಪ್ರತಿನಿಧಿಗಳು ಮುಂದಾಗಿದ್ದಾರೆ. ಕನಕಗಿರಿ ತಾಲೂಕಿನ ನವಲಿಯಲ್ಲಿ ರೈಸ್ ಟೆಕ್ನಾಲಜಿ ಪಾರ್ಕ್ ಉದ್ಘಾಟನೆಗೆ ಬಂದಿದ್ದ ಬಿಜೆಪಿ ಶಾಸಕ ಬಸವರಾಜ ದೊಡೆಸಗೂರ್ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ರಾಹುಲ್ ಗಾಂಧಿ ಸಂಸತ್ ಸ್ಥಾನದಿಂದ ವಜಾ ಖಂಡಿಸಿ ದೇಶವ್ಯಾಪಿ ಪ್ರತಿಭಟನೆ ನಡೀತಾ ಇದೆ. ಕೇರಳದ ವೈನಾಡು, ಬೆಂಗಳೂರು, ದೆಹಲಿ ಸೇರಿ ಹಲವು ಕಡೆ ಪ್ರತಿಭಟನೆ ನಡೆಯಿತು. ಪಂಜಿನ ಮೆರವಣಿಗೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ತರಾಟೆಗೆ ತೆಗೆದುಕೊಳ್ಳಲಾಯಿತು. ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದ ಮಹಿಳಾ ಕಾರ್ಯಕರ್ತರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಬೆಂಗಳೂರಲ್ಲಿ ಪ್ರತಿಭಟನೆ ತಡೆಯೋದಿಕ್ಕೆ ಜಲಫಿರಂಗಿ ಅಸ್ತ್ರ ಬಳಸಲಾಯಿತು. ಇನ್ನು ರಾಹುಲ್ ಲೋಕಸಭೆ ಪ್ರತಿನಿಧಿಸ್ತಾ ಇದ್ದ ಕೇರಳದ ವೈನಾಡಿನಲ್ಲಿ ಪ್ರತಿಭಟನೆಯ ಬಿಸಿ ಹೆಚ್ಚಿದೆ. ಆನೇಕಲ್ನಲ್ಲಿ ಹಕ್ಕುಪತ್ರಕ್ಕಾಗಿ ಜನ ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ರತಿಭಟನೆ 13ನೇ ದಿನಕ್ಕೆ ಕಾಲಿಟ್ಟಿದ್ದು ಅಧಿಕಾರಿಗಳು ಮಾತ್ರ ಸ್ಪಂದಿಸುತ್ತಿಲ್ಲ. ಹೀಗಾಗಿ ಮತದಾನ ಬಹಿಷ್ಕರಿಸಲು ಪ್ರತಿಭಟನಾಕಾರರು ಮುಂದಾಗಿದ್ದಾರೆ. ಇವತ್ತು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಪ್ರತಿಭಟನಾಕಾರರು ನಿರ್ಧರಿಸಿದ್ದಾರೆ. ಗುಬ್ಬಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಶಾಸಕ ಎಸ್ಆರ್ ಶ್ರೀನಿವಾಸ್ ಇವತ್ತು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲಿದ್ದಾರೆ. ಇವತ್ತು ಬೆಂಗಳೂರಿಗೆ ಆಗಮಿಸಿ ವಿಧಾನಸಭೆ ಸ್ಪೀಕರ್ಗೆ ತಮ್ಮ ರಾಜೀನಾಮೆ ಪತ್ರವನ್ನ ಸಲ್ಲಿಸಲಿದ್ದಾರೆ ಎನ್ನಲಾಗ್ತಿದೆ. ಎಸ್ಆರ್ ಶ್ರೀನಿವಾಸ್ಗೆ ಗುಬ್ಬಿ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಸಿಗೋದು ಖಚಿತ ಎನ್ನಲಾಗ್ತಿದೆ. ಮಾಜಿ ಸಚಿವ ಜನಾರ್ದನ ರೆಡ್ಡಿ ಮತ್ತೆ ಹೆಲಿಕಾಪ್ಟರ್ ಪ್ರವಾಸ ಕೈಗೊಂಡಿದ್ದು ಈ ಕುರಿತು ಜನಾರ್ದನ ರೆಡ್ಡಿಯೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಹೊಸದಾಗಿ ಯಾವುದೇ ಹೆಲಿಕಾಪ್ಟರ್ ಖರೀದಿಸಿಲ್ಲ, ಅಲ್ಲದೆ ಕ್ಷೇತ್ರದಲ್ಲಿ ಜನರಿಗೆ ಹೆಚ್ಚಿನ ಸಮಯ ಕೊಡುವುದಕ್ಕೆ ಹೆಲಿಕಾಪ್ಟರ್ ಬೇಕಿದೆ ಅಂತ ಹೇಳಿದ್ರು. ಮುಂದೆ ನಾನು ಅಧಿಕಾರಕ್ಕೆ ಬರೋವರೆಗೂ ಹೆಲಿಕಾಪ್ಟರ್ ಹತ್ತಬಾರದು ಅಂತ ಅಂದ್ಕೊಂಡಿದ್ದೆ, ಆದರೆ ಅನಿವಾರ್ಯವಾಗಿ ಹೆಲಿಕಾಪ್ಟರ್ ಹತ್ತಬೇಕಾಯಿತು ಅಂತ ಗಾಲಿ ಜನಾರ್ದನ ರೆಡ್ಡಿ ಹೇಳಿದ್ದಾರೆ. ಅದರಲ್ಲಿ ನಾನು ಹಿಂದೆ ಅದನ್ನು ಏನು ಸಂಸ್ಥೆಗೆ ಬಳಸ್ತೇನೆ, ನಾನು ಬೇರೆ ಬೇರೆ ಸಂಸ್ಥೆಗಳೇನು ಮೇಂಟೈನ್ ಮಾಡ್ತಾ ಇದ್ದಾರೆ ಅವ್ರ ಕಡೆಯಿಂದನೇ ಹೆಲಿಕಾಪ್ಟರ್ ಪ್ರೊವೈಡ್ ಮಾಡಿಸಿ ಓಡಾಡ್ತಾ ಇದ್ದೇನೆ. ಅಂದರೆ ನಾನು ಆ್ಯಕ್ಚುಲಿ ಮತ್ತೆ ಏನಾದರೂ ಒಂದು ಜನರ ಆಶೀರ್ವಾದದಿಂದ. ಇಂದು ರೆಬೆಲ್ ಸ್ಟಾರ್ ಅಂಬರೀಶ್ ಸ್ಮಾರಕ ಲೋಕಾರ್ಪಣೆಯಾಗಲಿದೆ. ಕಂಠೀರವ ಸ್ಟುಡಿಯೋದಲ್ಲಿ 1 ಎಕರೆ 34 ಗುಂಟೆ ಜಾಗದಲ್ಲಿ ನಿರ್ಮಾಣವಾಗಿರುವ ಅಂಬಿ ಸ್ಮಾರಕವನ್ನು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಉದ್ಘಾಟನೆ ಮಾಡಲಿದ್ದಾರೆ. ಸ್ಮಾರಕ ಸ್ಥಳದಲ್ಲಿ 16 ಅಡಿ ಎತ್ತರದ ಅಂಬಿ ಪ್ರತಿಮೆ ತಲೆ ಎತ್ತಿದ್ದು 3,500 ಕೆಜಿ ಕಂಚಿನಲ್ಲಿ ಈ ಪ್ರತಿಮೆ ರೂಪುಗೊಂಡಿದೆ. ರೆಬೆಲ್ ಸ್ಟಾರ್ ಕಲಿಯುಗ ಕರ್ಣ ಅಂಬರೀಶ್ ರವರ ಸ್ಮಾರಕ ಅನಾವರಣವಾಗೋದಕ್ಕೆ, ಅಂದರೆ ಲೋಕಾರ್ಪಣೆಯಾಗೋದಕ್ಕೆ ಕೆಲವೇ ಕ್ಷಣಗಳು ಬಾಕಿ ಇದೆ. ಲೋಕಾರ್ಪಣೆಗೆ ಎಲ್ಲ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ನಾವಿವತ್ತು ಅಂಬಿ ಸ್ಮಾರಕ ಹತ್ರ ಇದ್ದೀವಿ. ನಾವು ನೋಡ್ತಾ ಇರ್ಬೋದು ಅಂಬಿ ಸ್ಮಾರಕ ಅಂದರೆ ಅವರ ಒಂದು ಸಮಾಧಿ ಏನಿದೆ, ಆ ಒಂದು ಜಾಗದಲ್ಲಿ ಯಾವ ರೀತಿಯ ಒಂದು ವಿನ್ಯಾಸವನ್ನು ಮಾಡಿದ್ದಾರೆ ಅಂತ. ಕೈ ಮುಗಿದಾಗ ಯಾವ ಒಂದು ಆಕಾರ ಬರುತ್ತೆ, ಯಾವ ಒಂದು ರೂಪವನ್ನು ಪಡೆದುಕೊಳ್ಳುತ್ತೆ, ಆ ಒಂದು ಆಕಾರದಲ್ಲಿ ಸುತ್ತಲಿನ ಒಂದು ವಿನ್ಯಾಸವನ್ನು ಮಾಡಿರುವಂಥದ್ದು. ಇನ್ನು ಸುತ್ತಮುತ್ತ ಆ ಲೈಟಿಂಗ್ಸನ್ನು ಅರೇಂಜ್ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಇಲ್ಲಿ ನಾವು ಗಮನಿಸಿದಾಗ ಈ ಒಂದು ಸಮಾಧಿಯ ಮುಂಭಾಗದಲ್ಲಿ ಒಂದಷ್ಟು ಗಾರ್ಡನ್ ಏರಿಯಾ ಅಂತ ಮಾಡಿದ್ದಾರೆ. ಇಲ್ಲಿ ಮೌಂಟೇನ್ ಜೊತೆಗೆ ಫೌಂಟೇನ್, ಅಂದರೆ ಈ ರಾತ್ರಿ ಆ ವೇಳೆಯಲ್ಲಿ ಅದನ್ನು ಆನ್ ಮಾಡಿದಾಗ ನೀರು ಬರುವಂಥದ್ದು, ಜೊತೆಗೆ ಕಲರ್ಫುಲ್ ಆಗಿ ಕಾಣೋದಕ್ಕೆ ಅಂತ ಲೈಟಿಂಗ್ಸ್ಗಳನ್ನು ಕೂಡ ಅರೇಂಜ್ ಮಾಡಿರುವಂಥದ್ದು. ಇನ್ನು ಸ್ವಲ್ಪ ನಾವು ಮುಂದೆ ಹೋದಾಗ ಅವರದ್ದೇ ಆದಂತಹ ಒಂದು ಸ್ಟ್ಯಾಚುವನ್ನು ಮಾಡಿದ್ದಾರೆ. ಸೊ ಅದು ಸುಮಾರು 16 ಅಡಿ ಎತ್ತರದಲ್ಲಿದೆ. ಇದನ್ನು ತಾಮ್ರದಲ್ಲಿ ಅಂದರೆ ಬ್ರೌನ್ಸಲ್ಲಿ ಮಾಡಿರುವಂಥದ್ದು. ಸುಮಾರು 3,500 ಟನ್ ಅದಕ್ಕಾಗಿ ಬಳಸ್ಕೊಂಡಿದ್ದಾರೆ. 12 ಕೋಟಿಯ ಈ ಒಂದು ಪ್ರಾಜೆಕ್ಟ್. ಇನ್ನೇನು
ಕೆಲವೇ ಕ್ಷಣಗಳಲ್ಲಿ ಲೋಕಾರ್ಪಣೆ ಆಗ್ತಿದೆ. ಒಟ್ಟಲ್ಲಿ ಹೇಳೋದಾದ್ರೆ ಅಂಬಿಯವರ ಈ ಒಂದು ಸ್ಮಾರಕ ಏನಿದೆ ಆ ಒಂದು ಲೋಕಾರ್ಪಣೆಗಾಗಿ ಅಂಬಿಯ ಅಭಿಮಾನಿಗಳು ಆ ಒಂದು ಕ್ಷಣವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಕಾಯ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಗೀತಾ ಹಾಸನ್, ಎಂಟರ್ಟೈನ್ಮೆಂಟ್ ಬ್ಯೂರೋ, ನ್ಯೂಸ್ 18. ಮಲಯಾಳಂನ ಜನಪ್ರಿಯ ನಟ ಹಾಗೂ ಮಾಜಿ ಲೋಕಸಭಾ ಸದಸ್ಯ ಇನ್ನೋಸೆಂಟ್ ನಿನ್ನೆ ರಾತ್ರಿ ಕೊಚ್ಚಿಯ ಲೇಖಶೋರ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಅವರಿಗೆ 75 ವರ್ಷವಾಗಿತ್ತು. ಇನ್ನೋಸೆಂಟ್ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನ ಅಗಲಿದ್ದಾರೆ. 700ಕ್ಕೂ ಹೆಚ್ಚು ಮಲಯಾಳಂ ಚಿತ್ರಗಳಲ್ಲಿ ಹಾಸ್ಯ ನಟನಾಗಿ ಇನ್ನೋಸೆಂಟ್ ನಟಿಸಿದ್ದಾರೆ. ಇನ್ಫ್ರಾ ಮಾರ್ಕೆಟ್ ಅರ್ಪಿಸುವ ವೆದರ್ ರಿಪೋರ್ಟ್ ಅನ್ನು ನೋಡೋಣ.